ಪ್ರತಿದಿನ ಒಂದು ವಿಡಿಯೋ ಬೆಳಗ್ಗೆ 9 ಗಂಟೆಗೆ ನಿಮಗೋಸ್ಕರ ಆಯುರ್ವೇದ ಪಂಚಕರ್ಮ ಹಾಗೂ ಯೋಗ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ನಮ್ಮ ಚಾನೆಲ್ ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿ ಇರುವಂತ ಗಂಟೆ ಬಟನ್ ಒತ್ತಿ ಲೈಕ್ ಮಾಡಿ ಶೇರ್ ಮಾಡಿ ನಮಸ್ತೆ ಪ್ರಿಯ ವೀಕ್ಷಕರೇ ನಾನು ಡಾಕ್ಟರ್ ಪಿ ಕೆ ಪ್ರವೀಣ್ ಬಾಬು ಆಯುರ್ವೇದ ಮತ್ತು ಮರ್ಮ ಚಿಕಿತ್ಸಾ ತಜ್ಞ ವಿದ್ಯಾನಗರ ದಾವಣಗೆರೆ ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಹೃದಯ ಘಾತ ಹಾರ್ಟ್ ಅಟ್ಯಾಕ್ ಯಾಕಾಗುತ್ತೆ ಅನ್ನೋ ವಿಚಾರವಾಗಿ ಡಿಸ್ಕಸ್ ಮಾಡೋಣ ಬಹಳ ಇಂಟರೆಸ್ಟಿಂಗ್ ಸಬ್ಜೆಕ್ಟ್ ದಯವಿಟ್ಟು ಗಮನ ಇಟ್ಟು ಕೇಳಿ ಆಮೇಲೆ ನಿಮ್ಮಲ್ಲಿ ವಿಷಯ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮನವಿ ಏನಪ್ಪಾ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಬಟನ್ ಅನ್ನು ಒತ್ತಿ ಎಲ್ಲ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಶನ್ ಬರ್ತದೆ ಯಾವುದು ಕೂಡ ತಮಗೆ ಮಿಸ್ ಆಗಲ್ಲ ಇದನ್ನ ಎಲ್ಲರಿಗೂ ಹೇಳಿ ಕೂಡ ವಿಷಯಕ್ಕೆ ಬರೋಣ ಹೃದಯ ಸಂಬಂಧಿ ಕಾಯಿಲೆಗಳು ನೀವು ಆಲ್ರೆಡಿ ನಿಮಗೆ ಗೊತ್ತಿದೆ ಇದರ ಬಗ್ಗೆ ನೆಟ್ಟಲ್ಲಿ ನೋಡಿರ್ತೀರಿ ಪೇಪರಲ್ಲಿ ಓದ್ತೀರಿ ಮ್ಯಾಗ್ಝಿನಲ್ಲಿ ಓದ್ತೀರಿ ಡಾಕ್ಟರ್ಸ್ ಹೇಳಿರ್ತಾರೆ ಹೃದಯ ಸಂಬಂಧಿ ಬರಲಿಕ್ಕೆ ಕಾಯಿಲೆಗಳು ಬರಲಿಕ್ಕೆ ಕಾರಣ ಏನು ಕೊಬ್ಬಿನಂಶ ಜಾಸ್ತಿ ಆಗೋದು ಅಂತ ಹೇಳಿರ್ತೀರಿ ಅದು ಸುಳ್ಳಲ್ಲ ನಿಜ ಹೌದು ಆದರೆ ಕೆಲವರು ತಳ್ಳಗಿರ್ತಾರೆ ಫ್ಯಾಟ್ ಆಗಿರಂಗಿಲ್ಲ ಅವ್ರಿಗೂ ಹಾರ್ಟ್ ಅಟ್ಯಾಕ್ ಆಗ್ತದೆ ಕೇಳಿದಿರಾ ಮತ್ತು ಅವ್ರು ಏನು ಹೇಳ್ತೀರಾ ಸರ್ ನೀವು ಅಂತ ಕೇಳ್ಬೋದು ಹಲವಾರು ಜನ ಡಾಕ್ಟರ್ಸ್ ಹೇಳಿರ್ತಾರೆ ಹೃದಯ ಸಂಬಂಧಿ ಕಾಯಿಲೆ ಬರಲಿಕ್ಕೆ ರಕ್ತಹೀನತೆಯೂ ಕೂಡ ಒಂದು ಕಾರಣ ಅಂತ ಹೇಳ್ತಾರೆ ಅದು ಕೂಡ ಸತ್ಯ ಇನ್ನೂ ಕೆಲವು ಕಡೆ ಕೇಳಿರ್ತೀರಿ ಹಾರ್ಟ್ ಬ್ಲಾಕೇಜಸ್ ಆಗಿರ್ತದೆ ಫ್ಯಾಟ್ ಜಾಸ್ತಿ ಆಗ್ಬಿಟ್ಟು ರಕ್ತನಾಳಗಳ ಕೊಳವೆಯಲ್ಲಿ ಬ್ಲಾಕೇಜ್ ಆಗ್ಬಿಟ್ಟು ಹಾರ್ಟಿಗೆ ಪಂಪ್ ಮಾಡಲಿಕ್ಕೆ ತೊಂದರೆ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತ ಹೇಳ್ತಾರೆ ಅದು ಕೂಡ ಸತ್ಯ ಎಲ್ಲದೂ ಸತ್ಯನೇ ಶುಗರ್ ಜಾಸ್ತಿ ಆದರೂ ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತ ಹೇಳ್ತಾರೆ ಬಿ ಪಿ ಜಾಸ್ತಿ ಆದರೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ ಬಿ ಪಿ ಲೋ ಆದರೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ ಥೈರಾಯ್ಡ್ ಸಮಸ್ಯೆ ಇರೋರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ ಕಿಡ್ನಿ ಸಮಸ್ಯೆ ಇರೋರಿಗೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ ಯಾವುದನ್ನು ಕೂಡ ಅಲ್ಲಗಳೆಯಂಗಿಲ್ಲ ಎಲ್ಲದೂ ಸತ್ಯನೇ ಅದು ಎಲ್ಲದನ್ನು ಕೂಡ ನಿಮಗೆ ಗೊತ್ತಿದೆ ಎಲ್ಲದನ್ನು ಎಲ್ಲ ಹಲವಾರು ಮಾಧ್ಯಮಗಳನ್ನು ತಿಳ್ಕೊಂಡಿರ್ತೀರಿ ನಿಮಗೆ ಗೊತ್ತಿಲ್ಲದಿರುವಂತಹ ವಿಷಯ ನಮ್ಮ ಗ್ರಂಥದಲ್ಲಿರುವಂತಹ ಒಂದು ಸೂಕ್ಷ್ಮವಾದಂತಹ ವಿಚಾರವನ್ನು ನಾನು ನಿಮಗೆ ಈಗ ಹೇಳಿಕೊಟ್ಟಿದ್ದೇನೆ ನೋಡಿ ನಾವು ಈ ಭೂಮಿಗೆ ಬಂದಾಗ ಭಗವಂತ ಇವನ ಹೃದಯ ಇಷ್ಟೇ ಸರಿ ಬಡಿಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿರ್ತಾನೆ ಇವನು ಭೂಮಿ ಮೇಲೆ ಇಷ್ಟೇ ಸರಿ ಉಸಿರಾಡಬೇಕು ಅಂತೇಳಿ ನಿರ್ಧಾರ ಮಾಡಿಬಿಟ್ಟಿರ್ತಾನೆ ಹೃದಯ ಬಡಿತ ಅಷ್ಟು ಮುಗಿತು ಅಂತಂದರೆ ನೀವು ಪ್ರಪಂಚದ ಯಾವುದೇ ವೈದ್ಯ ಆಗಿರ್ಬೋದು ಯಾವುದೇ ಮೆಡಿಕಲ್ ಸೈನ್ಸ್ ಆಗಿರ್ಬೋದು ನಿಮ್ಮನ್ನು ಬದುಕಿಸಕ್ಕೆ ಸಾಧ್ಯ ಇಲ್ಲ ನಿಮ್ಮದು ಇಲ್ಲಿಯ ಋಣ ತೀರ್ತು ನೀವು ಭಗವಂತನ ಪಾದವನ್ನು ಸೇರಬೇಕು ಅಂತ ನಿರ್ಧಾರ ಆಗ್ಬಿಟ್ಟಿರುತ್ತೆ ಇವನು ಇಷ್ಟೇ ಸರಿ ಉಸಿರಾಡಬೇಕು ಹೇಳ್ತಾರಲ್ಲ ಅದೇನ ಇದೆಯಲ್ಲ ಒಂದು ನಾಣ್ಣುಡಿ ಇದೆಯಲ್ಲ ಒಂದು ಸ್ಲೋಗನ್ ಇದೆಯಲ್ಲ ದಾನೆ ದಾನೆ ಪೇ ಲಿಖಾ ವಾ ಹೇ ಖಾನೆ ವಾಲಂಕಿ ನಾಮ್ ಅಂದರೆ ಅಕ್ಕಿ ಅಕ್ಕಿಯಲ್ಲೂ ಕೂಡ ತಿನ್ನುವವನ ಒಂದು ಹೆಸರು ಬರೆದಿರ್ತದಂತೆ ಅವನಿಗೆ ಸೇರಬೇಕು ಅನ್ನೋ ರೀತಿ ಅವನು ಭೂಮಿ ಮೇಲೆ ಇಷ್ಟೇ ದಿನ ಇರಬೇಕು ಅಂತೇಳಿ ನಾವು ಹುಟ್ಟಿದ ದಿನವೇ ನಮ್ಮ ನಿರ್ಧಾರ ಆಗಿಬಿಟ್ಟಿರ್ತದೆ ಸರ್ ಡಾಕ್ಟ್ರೇ ನೀವು ಹಿಂಗೆ ಹೇಳ್ತಿದ್ದೀರಿ ಅಂತ ಅಂದರೆ ನಾವು ಏನು ಅದ್ರ ಬಗ್ಗೆ ಗಮನ ವಹಿಸೋದೇ ಬೇಡವಾ ನಾವು ಸತ್ತೋಗೋದು ಖಾಯಂ ಅಂತ ಸುಮ್ಮನೆ ಬಿಡ್ಬೇಕಾ ಅಂತ ನೀವು ಕೇಳ್ಬೋದು ಖಂಡಿತವಾಗೂ ಹಾಗಲ್ಲ ನಾನು ಹೇಳ್ತಾ ಇರೋದು ಇದರ ಅರ್ಥ ಏನಪ್ಪ ಅಂತಂದರೆ ಎವ್ರಿಥಿಂಗ್ ಈಸ್ ಡಿಸೈಡೆಡ್ ಪೂರ್ವ ನಿರ್ಧಾರಿತ ಭಗವಂತ ಸೃಷ್ಟಿ ಮಾಡುವಾಗನೇ ಇವನ ಹಾರ್ಟ್ ಇಷ್ಟು ಸರಿ ಬಿಡಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿರ್ತಾನೆ ನೋಡಿ ಆದ್ರೂ ಕೂಡ ನಾವು ಎಚ್ಚರಿಕೆ ವಹಿಸಲೇಬೇಕು ಚಿಕಿತ್ಸೆಯನ್ನು ತಗೊಳ್ಳಲೇಬೇಕು ನೂರು ಕಾಲ ಸುಖವಾಗಿರಲಿಕ್ಕೆ ಪ್ರಯತ್ನ ಪಡಲೇಬೇಕು ಹೃದಯ ಸಂಬಂಧಿ ಕಾಯಿಲೆಗೆ ಮೇನ್ ಕಾರಣ ಮನಸ್ಸು ಮನಸ್ಸಿಗೂ ಹೃದಯಕ್ಕೂ ಸಂಬಂಧ ಇದೆ ನಮ್ಮ ಸಂಸ್ಕೃತದಲ್ಲಿ ನಮ್ಮ ಚರಕ ಸಂಹಿತೆಯಲ್ಲಿ ಮನುಷ್ಯನಿಗೆ ಎರಡು ಹೃದಯಗಳಿದೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಈ ವಿಷಯ ನಮ್ಮ ಡಾಕ್ಟರ್ ಪ್ರವೀಣ್ ಬಾಬು ಎರಡು ಹೃದಯ ಇದಾವೆ ಅಂತ ಹೇಳ್ತಿದಾರಲ್ಲ ಸರ್ ಅಂತ ನೀವು ಯಾವ್ದಾರ ಡಾಕ್ಟರ್ ಹತ್ರ ಹೋಗಿ ಕೇಳಿಬಿಟ್ರೆ ಅವ್ರು ಬೈದು ಬಿಡ್ತಾರೆ ಯಾವ ಒಂದು ಲಾಜಿಕ್ ಮೇಲೆ ಹೇಳ್ತಾ ಇದ್ದಾರೆ ಅವ್ರು ಡಾಕ್ಟರ್ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಬುದ್ಧಿಲ್ಲ ಅಂತ ಎಂದು ಹೇಳ್ಬಿಡ್ತಾರೆ ನೋಡಿ ಹೃದಯವನ್ನು ಎರಡು ರೀತಿ ಹೇಳ್ತದೆ ಉರೋ ಹೃದಯ ಮತ್ತು ಶಿರೋ ಹೃದಯ ಅಂತಂದ ಉರೋ ಹೃದಯ ಅಂತಂದರೆ ಉರಸ್ ಅಂದ್ರೆ ಏನು ಎದೆಗೂಡು ಉರೋ ಹೃದಯ ಉರಸ್ಸಿನಲ್ಲಿರುವಂತಹ ಹೃದಯ ಒಂದು ಮತ್ತು ಶಿರೋ ಹೃದಯ ಶಿರಸ್ ಅಂತಂದರೆ ಏನು ಈ ಸ್ಕಲ್ ಇದರಲ್ಲೂ ಕೂಡ ಬ್ರೈನ್ ಇದೆಯಲ್ಲ ಅದಕ್ಕೂ ಕೂಡ ಹೃದಯ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ ಇದು ಮಿಡಿತದೆ ಇದು ಮಿಡಿತದೆ ಇದಕ್ಕೂ ಇದಕ್ಕೂ ಡೈರೆಕ್ಟ್ ಕನೆಕ್ಷನ್ ಇರ್ತದೆ ನೀವು ಏನಾದರೂ ಟೆನ್ಷನ್ ಮಾಡ್ಕೊಂಡ್ರಿ ಈ ಹೃದಯಕ್ಕೆ ಶಿರೋ ಹೃದಯಕ್ಕೆ ಏನಾರ ಟೆನ್ಷನ್ ಆಯ್ತು ಅಂದರೆ ಉರೋ ಹೃದಯಕ್ಕೂ ಟೆನ್ಷನ್ ಆಗ್ತದೆ ಉರೋ ಹೃದಯಕ್ಕೆ ಏನಾರ ಟೆನ್ಷನ್ ಆಯ್ತು ಅಂದರೆ ಶಿರೋ ಹೃದಯಕ್ಕೂ ಟೆನ್ಷನ್ ಆಗ್ತದೆ ನೀವು ಗಮನಿಸಿ ಯಾವುದೋ ಒಂದು ಕೆಟ್ಟ ಸುದ್ದಿ ಕೇಳಿದ ತಕ್ಷಣವೇ ಎದೆ ಬಡ್ತಾ ಬಿಡ್ತದೆ ಜಾಸ್ತಿ ಆಗ್ತದೆ ಯಾವುದೋ ಸಂತೋಷಕರವಾದಂತಹ ವಿಷಯವನ್ನು ಕೇಳಿದ ತಕ್ಷಣ ಹೃದಯಕ್ಕೆ ಹಿತ ಅನ್ನಿಸ್ತದೆ ತಂಪು ಅನ್ನಿಸ್ತದೆ ಸಂತೋಷ ಅನ್ನಿಸ್ತದೆ ಸುಖ ಅನ್ನಿಸ್ತದೆ ಕನೆಕ್ಷನ್ ಇದೆಯಂತ ಗೊತ್ತಾಯ್ತಾ ಇದು 5000 ವರ್ಷಗಳ ಹಿಂದೆ
ಆಯುರ್ವೇದ ಇದೆಯಲ್ಲ ವೀಕ್ಷಕರೇ, ಆಯುರ್ವೇದ ಒಂದು ಅದು ಒಂದು ವೇದ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಒಂದು ಚತುರ್ವಿಧ ವೇದಗಳೇನಿದೆಯಲ್ಲ, ಆ ವೇದಗಳ ತರ ಒಂದು ಆಯುರ್ವೇದನು ಕೂಡ ಒಂದು ವೇದ. ಗಾದೆಗಳು ಹೆಂಗೆ ಸಾರ್ವಕಾಲಿಕ ಸತ್ಯನೋ ವೇದಗಳು ಕೂಡ ಸಾರ್ವಕಾಲಿಕ ಸತ್ಯ. ಆವತ್ತೇ ನಮ್ಮ ಆಯುರ್ವೇದದಲ್ಲಿ ಉರೋಹೃದಯ ಮತ್ತು ಶಿರೋಹೃದಯದ ಒಂದು ಚಿತ್ರಣವನ್ನು ಎಕ್ಸ್ಪ್ಲೈನ್ ಮಾಡಿ ಆಗಿದೆ. ಇವತ್ತು ಮಾಡರ್ನ್ ಸೈನ್ಸು ಮನಸ್ಸನ್ನು ಒಪ್ಪಲ್ಲ, ಕಣ್ಣಿಗೆ ಏನು ಕಾಣ್ತದೋ ಅದನ್ನು ಮಾತ್ರ ಒಪ್ಪದು, ಮನಸ್ಸನ್ನು ಒಪ್ಪಲ್ಲ, ಆತ್ಮವನ್ನು ಒಪ್ಪಲ್ಲ. ಹಂಗಾರೆ ಮನಸ್ಸಿಲ್ಲ ಅಂತ ಹೇಳ್ತಿರೇನು, ಆತ್ಮ ಇಲ್ಲ ಅಂತ ಹೇಳ್ತಿರೇನು? ಹಾಗಲ್ಲ ವೀಕ್ಷಕರೇ. ಸೊ ಇದಕ್ಕೆ ಬೇಕಾಗಿರೋಂಥದ್ದು ಏನಪ್ಪ ಅಂತಂದರೆ, ಮನಸ್ಸಿಗೆ ಯಾವಾಗ ಹಿತ ಇರ್ತದೆ, ಮನಸ್ಸಿಗೆ ಯಾವಾಗ ಸಂತೋಷ ಇರ್ತದೆ, ಮನಸ್ಸಿಗೆ ಯಾವಾಗ ಪ್ರಫುಲ್ಲಕರವಾದಂತಹ ವಾತಾವರಣ ಇರ್ತದೆ, ಯಮನಸ್ಸು ಯಾವಾಗ ತಿಳಿಯಾಗಿರ್ತದೆ, ಶಿರೋಹೃದಯ ಯಾವಾಗ ತಿಳಿಯಾಗಿರ್ತದೆ ಸಂತೋಷವಾಗಿರ್ತದೆ, ಉರೋಹೃದಯ ಸಂತೋಷವಾಗಿರ್ತದೆ. ಹಾಗಾಗಿ ಇದಕ್ಕೆ ನಾವು ಮಾಡಬೇಕಾಗಿರೋಂಥದ್ದು ಏನು, ಹೃದಯ ಸಂಬಂಧಿ ಕಾಯಿಲೆ ಬರಬಾರ್ದು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಮನಸ್ಸನ್ನು ಸಾತ್ವಿಕತೆಯ ಕಡೆಗೆ ಕೊಂಡೊಯ್ಯುವುದು. ಸಾತ್ವಿಕತೆಯ ಕಡೆಗೆ ಹೆಂಗೆ ಕೊಂಡೊಯ್ಯೋದು? ಆಧ್ಯಾತ್ಮದ ಕಡೆಗೆ ಕೊಂಡೊಯ್ಯುವುದು. ಆಧ್ಯಾತ್ಮದ ಕಡೆಗೆ ಕೊಂಡೊಯ್ದಿದ್ದೇ ಆದಲ್ಲಿ ಮನಸ್ಸು ಹಿತ ಆಗ್ತದೆ, ಶಿರಹೃದಯ ಹೃದಯ ಹಿತ ಆಗ್ತದೆ, ಅದು ಹೊರಹೃದಯಕ್ಕೂ ಕೂಡ ಹಿತಕರವಾಗ್ತದೆ. ಆವಾಗ ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ, ಬಹಳ ವಿರಳ. ಹಳೆ ಕಾಲದಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳು ಬಹಳ ಕಮ್ಮಿ ಇದ್ದವು, ಇವತ್ತಿನ ಕಾಲದಲ್ಲಿ ಜಾಸ್ತಿ ಆಗಿದೆ. ಯಾಕೆ? ಫಿಸಿಕಲ್ ಎಕ್ಸಸೈಸ್ ಮಾಡ್ತಾರೆ ಎಲ್ಲರೂ, ದಿನಾ ಜಾಗಿಂಗ್ ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಡಯಟ್ ಮಾಡ್ತಾರೆ, ಆದ್ರೂ ಕೂಡ ಹಾರ್ಟ್ ಡಿಸೀಸ್ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ, ಅವರು ದೇಹಕ್ಕೆ ಸಂಬಂಧಪಟ್ಟಿರುವಂತೆ ಅವರು ಪ್ರಿಕಾಷನರಿಸನ್ನು ವಹಿಸ್ತದರ ಹೊರತು ಶಿರೋಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಿಕಾಷನರಿಸನ್ನು ವಹಿಸ್ತಾ ಇಲ್ಲ. ಆ ನಿಟ್ಟಿನಲ್ಲೂ ಕೂಡ ದಯಮಾಡಿ ನೀವು ಗಮನ ಹರಿಸ್ಬೇಕು. ಇದಕ್ಕೆ ಮನೆ ಮದ್ದು ಹೇಳ್ತೇನೆ ಕೇಳಿ. ಮನೆ ಮದ್ದು ಅಂತಂದರೆ ತಿನ್ನೋದಲ್ಲ, ಯಾವಾಗ ದಿನನಿತ್ಯ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ, ಬೆಳಗ್ಗೆ ಮತ್ತು ಸಾಯಂಕಾಲ ಮೆಡಿಟೇಷನ್ ಮಾಡ್ತೇವೆ, ಸುಮಧುರವಾದಂಥ ಸಂಗೀತವನ್ನು ಕೇಳ್ತೇವೆ, ಆವಾಗ ಮನಸ್ಸು ಶಿರೋಹೃದಯ ತಣ್ಣಗಾಗ್ತದೆ, ಹೃದಯ ಕೂಡ ಆರೋಗ್ಯವಾಗಿರ್ತದೆ. ಇದರ ಜೊತೆ ಜೊತೆಗೆ ಕೆಲವೊಂದು ಆಯುರ್ವೇದ ಚಿಕಿತ್ಸೆಗಳು ಉಂಟು. ಶಿರೋಧಾರ ಅಂತೇಳಿ ಮಾಡ್ತಾರೆ, ಅಥವಾ ಶಿರೋಭಸ್ತಿ ಅಂತೇಳಿ ಮಾಡ್ತಾರೆ. ಈ ಥರದ ಚಿಕಿತ್ಸೆ, ಅದರ ಜೊತೆ ಜೊತೆಗೆ ಬ್ರಾಹ್ಮಿ ಅನ್ನುವ ಒಂದು ಒಂದು ಪ್ಲ್ಯಾಂಟ್ ಇದೆ, ಅದರಿಂದ ತಯಾರು ಮಾಡಿರುವಂತಹ ಕೆಲವೊಂದು ಔಷಧಿಗಳನ್ನು ಪ್ರಯೋಗ ಮಾಡ್ತೇವೆ ನಾವು. ಈ ಥರದ ಔಷಧಿಗಳನ್ನು ಅದರ ಜೊತೆಗೆ ಉಪಕರ್ಮಗಳನ್ನು ಚಿಕಿತ್ಸೆಗಳನ್ನು ಮಾಡಿದ್ದೇ ಆದಲ್ಲಿ ಯಾವಾಗ ಶಿರೋಹೃದಯ ತಣ್ಣಗಾಗ್ತದೆ, ಹೃದಯ ಆರೋಗ್ಯವಾಗಿರ್ತದೆ ಅನ್ನೋದು ತಮಗೆ ಇವತ್ತು ನಾನು ತಿಳಿಸ್ತಾ ಇದ್ದೇನೆ. ಸೊ ದಯವಿಟ್ಟು ಇದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇರಲಿ. ಇದು ಹೊಸ ವಿಚಾರ, ಇದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಹಾರ್ಟ್ ಅಟ್ಯಾಕ್ ಆಗೋದು ಇದೆಲ್ಲ ಕೂಡ ಹಳೆ ವಿಚಾರ. ಅದರ ಜೊತೆ ಜೊತೆಗೆ ಇದು ಹೊಸ ವಿಚಾರ, ನಾನು ಇದನ್ನೇನು ನಾನು ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ, ಇದು ಆಲ್ರೆಡಿ ಉಲ್ಲೇಖಿತ, ಇದು ಆಲ್ರೆಡಿ ಪ್ರೂವ್ಡ್ ನಮ್ಮ ಆಯುರ್ವೇದ ಸೈನ್ಸ್ನಲ್ಲಿ. ದಯವಿಟ್ಟು ಇದರೆಲ್ಲರೂ ಶೇರ್ ಮಾಡಿ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರವಾಗಿ ಡಿಸ್ಕಸ್ ಮಾಡೋಣ. ಧನ್ಯವಾದಗಳು.